ಹಲೋ ಗೈಸ್, ಎಲ್ರಿಗೂ ಕೂಡ ನಮಸ್ಕಾರ, ಶುಭೋದಯ. ಇವತ್ತು ಭಾನುವಾರ ದಿವಸ ಒಂದು ಸ್ಪೆಷಲ್ ರೆಸಿಪಿ ಮಾಡೋಣ. ನೋಡ್ಬೋದು ರೋಷಿ ಅಣ್ಣ ಅವರು ಬಂದಿದ್ದಾರೆ, ಅವರ ಇಬ್ಬರು ಮಕ್ಕಳು ಕೂಡ ಬಂದಿದ್ದಾರೆ. ಇವತ್ತು ನಾವು ಏನು ಮಾಡೋಕ್ಕೆ ಹೋಗ್ತಾ ಇದ್ದೀರಪ್ಪ ಅಂದರೆ, ಸುಮಾರು ಜನಕ್ಕೆ ಗೊತ್ತಿರಲ್ಲ ಏನು ಮಾಡ್ತಾಯಿದ್ದೀರಿ ಅಂತ. ವಿಡಿಯೋ ಕೊನೆಗೆ ನೋಡಿದ್ರೇ ನಿಮಗೆ ಗೊತ್ತಾಗೋದು. ಸ್ಟಾರ್ಟಿಂಗಲ್ಲಿ ರಿವೀಲ್ ಮಾಡಿದ್ರೆ ಮಜಾ ಇಲ್ಲಮ್ಮ. ಇವತ್ತು ನಾವು ಚಿಕನ್ ತಂದು ನೋಡ್ಬೋದು. ಆವಾಗಲೇ 2 ಉಂಡೆ ಕೋಳಿನ ತಗೊಂಬಂದಿದ್ದೀರಿ. ರೋಷಿ ಅಣ್ಣ ಬೇರೆ ಎತ್ತಿ ನೋಡಿಸ್ತಾ ಇದ್ದಾರೆ. ನೋಡಪ್ಪ, ಈ ಕೋಳಿಯಲ್ಲಿ ನಾವು ಇವತ್ತು ಹೋಲ್ ಚಿಕನ್ ರೆಸಿಪಿ ಮಾಡ್ತಾಯಿದ್ದೀರಿ. ಏನೇನೆಲ್ಲ ಹಾಕ್ತೀರಿ ಅಂತ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ರೋಷಿ ಅಣ್ಣ ಹಲೋ ಅಂದ್ಬಿಡಿ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಕೂಡ. ಹಾಯ್ ಗೈಸ್, ಮತ್ತೊಬ್ಬ ವ್ಯಕ್ತಿ ಬಂದಿದ್ದಾರೆ. ನೋಡ್ಬೋದು, ನಮ್ಮ ಕನ್ನಡ ಸ್ಪೋರ್ಟ್ಸ್ ಎಕ್ಸ್ಪರ್ಟ್ ಚಾನಲಲ್ಲಿ ಬಂದಿದ್ರು. ಅವರು ಲೈವಲ್ಲೆಲ್ಲ ಬರ್ತಾ ಇರ್ತಾರೆ. ದೀಪಕ್ ಎಜುಕೇಟರ್ ಕೂಡ ಬಂದಿದ್ದಾರೆ. ದೀಪಕ್ ಎಜುಕೇಟರ್ ಅವರ ಏನಂತೀರಾ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಗೆ? ನೋಡಿ, ಅವರು ಅಲ್ಲಿಂದನೇ ಹಾಯ್ ಅಂತ ಇದ್ದಾರೆ. ಸೂಪರ್. ನಮ್ಮ ದೀಪಕ್ ಎಜುಕೇಟರ್ ಅವರ ಎನರ್ಜಿ ಲೆವೆಲ್ ಸ್ವಲ್ಪ ಕಡಿಮೆ ಆಗಿದೆ. ಅವರು ಇವತ್ತಿನ ಬೆಳಗ್ಗೆ ಒಂದು ಫೈಟ್ ಆಡ್ಕೊಂಡು ಬಂದಿದ್ದಾರೆ ಅವರ ಅಕ್ಕಪಕ್ಕದ ಮನೆ ಹತ್ರ ಎಲ್ಲ. ಅದು ಕಾಮನ್ನು ದೀಪಕ್ ಅವ್ರಿಗೆ. ಡೈಲಿ ಅವರು ಫೈಟ್ ಆಡಿದ್ರೇ ಅವ್ರಿಗೆ ಡೇ ಚೆನ್ನಾಗಿರೋದು. ಬನ್ನಿ, ಟೈಮ್ ವೇಸ್ಟ್ ಮಾಡಿದ್ರೆ ವ್ಲಾಗ್ನ ಶುರು ಮಾಡೋಣ. ಇವತ್ತು ನಾವೊಂದು ಹೋಲ್ ಚಿಕನ್ ರೆಸಿಪಿ ಮಾಡ್ತಾಯಿದ್ದೀರಿ. ಸೂಪರ್ವಾಗಿರುತ್ತೆ, ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ನೀವಿನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ರೋಷಿ ಅಣ್ಣ ಏನು ಮಾಡೋಕ್ಕನ್ಬೇಕು ಇವ್ರಿಗೆ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಕೀರ್ತನ್ ಗಂಟೆ ಹೊಡಿ ಅಂತಾನಪ್ಪ ನಮ್ಮ ಸಬ್ಸ್ಕ್ರೈಬರ್ಸ್ಗೆ. ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಹೊಡಿಯರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ನೋಡಿದ್ರೆ ನಾವು ಮಾಡೋ ವಿಡಿಯೋ ನಿಮಗೆ ಮೊದಲು ಬರುತ್ತೆ. ನೀವೇ ಫಸ್ಟ್ ನೋಡ್ಬೋದು. ಕೆಳಗಡೆ ಫಸ್ಟ್ ವ್ಯೂ, ಫಸ್ಟ್ ಲೈಕ್, ಫಸ್ಟ್ ಕಮೆಂಟ್ ಅಂತ ಕಮೆಂಟ್ ಕೂಡ ಮಾಡ್ಬೋದು. ನೋಡಿ ಗಾಯ್ಸ್, ನೀವೇ ನೋಡಿ ಫ್ರೆಂಡ್ಸ್, ಇವಾಗ 2 ಉಂಡೆ ಕೋಳಿ ತೊಗೊಂಡಿದ್ದೀನಿ. ಇದು ಇವಾಗ ಗ್ರೀನ್ ಚಿಕನ್ ಮಾಡ್ತಾ ಇರೋದು, ಗ್ರೀನ್ ತಂದೂರಿ ಚಿಕನ್ ಮಾಡ್ತಾ ಇರೋದು. ನೋಡಿ, ಈ ಥರ ತೊಗೊಂಬರ್ಬೇಕು. ಗ್ರೀನ್ ತಂದೂರಿ ಚಿಕನ್ ಮಾಡಬೇಕು ಅಂದರೆ ಈ ಥರ ಉಂಡೆ ತೊಗೊಂಬರ್ಬೇಕು. ಉಂಡೆ ತೊಗೊಂಬಂದರೆ ಮಾತ್ರ ತಂದೂರಿ ಮಾಡೋಕ್ಕಾಗೋದು. ಮತ್ತು ಇವಾಗ ಇದನ್ನು ನೀಟಾಗಿ ತೊಳ್ಕೊಳ್ಳೋಣ. ತೊಳ್ಕೊಂಡ್ಮೇಲೆ ಮಸಾಲೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ. ಮಸಾಲ ಹಿಡಿಬೇಕು ಅಂತ ನೀಟಾಗಿ ಮಾರ್ಕ್ ಮಾಡ್ತಾ ಇದ್ದೀವಿ. ನೋಡ್ಬೋದು ನಮ್ಮ ರೋಷಿ ಅಣ್ಣವರು ಯಾವ ರೀತಿ ಮಾರ್ಕಿಂಗ್ಸ್ ಮಾಡ್ತಾಯಿದ್ದಾರೆ ಅಂತ. ಮಾರ್ಕಿಂಗ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಈ ಆಂಗ್ಲ ಪ್ರಿಯರ್ ಆಗಿರೋದ್ರಿಂದ ಮಾರ್ಕಿಂಗ್ಸ್ ಅಂತ ಇದ್ದೀರಿ. ನಮ್ಮ ದೀಪಕ್ ಅವ್ರು ನೋಡ್ಬೋದು, ಮತ್ತೊಬ್ಬರು ಕ್ಯಾಮ್ರಾಮ್ಯಾನ್ ಇದ್ದಾರೆ, ಇಲ್ಲಿ ಶೂಟ್ ಮಾಡ್ತಾ ಇದ್ದಾರೆ. ದೈತ್ಯ ದಾಂಡಿಗ. ಅದು ಸುಮಾರು ಜನ ಕೇಳ್ತಿದ್ರಿ ಮಸಾಲೆ ಯಾವುದು ಅಂತ. ನೋಡ್ಬೋದು, ಇದೇ ನಾವು ಇದಕ್ಕೆ ಹಾಕುವ ಮಸಾಲೆ. ಸುಮಾರು ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ, ಏನಿದು ಗ್ರೀನ್ ಆಗಿದೆ ಮಸಾಲೆ ಅಂತ. ಇದು ರೆಸಿಪಿ ಕೂಡ ಹೇಳ್ತಾರೆ. ಇದು ನಾವು ಆ್ಯಕ್ಚುಲಿ ಮೊದಲೇ ಮಾಡ್ಕೊಂಡು ಬಂದಿರಿ, ಇಲ್ಲಿ ಮಾಡೋಕ್ಕಾಗಲ್ಲ. ನೋಡ್ಬೋದು ನೇಚರ್ ಯಾವ ರೀತಿ ಇದೆ ಅಂತ. ಈ ನೇಚರಲ್ಲಿ ಮಸಾಲೆ ಎಲ್ಲ ರುಬ್ಬೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ಅಂತ ನಾವು ಮನೆಯಲ್ಲೇ ರುಬ್ಕೊಂಬಂದಿರೋ ಮಸಾಲೆ ರೆಡಿ ಇದೆ. ಅದೇ ಥರ ಕುಯ್ಬೇಕು. ಏನು ಕಾರಣಕ್ಕೋಸ್ಕರ ಕುಯ್ತಾ ಇದ್ದೀರಣ್ಣ ಈ ಥರ ಕುಯ್ಯೋದು ಏನಕ್ಕೆ ಅಂದರೆ ಮಸಾಲೆ ಎಲ್ಲ ನೀಟಾಗಿ ಹಿಡಿಬೇಕು. ನೀನೇ ಹೇಳ್ತೀಯಲ್ಲ ಅಡೆ ಮಸಾಲೆ ಅಂತ. ಆ ನಂತರ ಅದಕ್ಕೇ ನೋಡಿ, ಇದು ಮಾರ್ಕ್ ಮಾಡಿರೋದಕ್ಕೆ ಎಲ್ಲ ತುಂಬಿದ್ರೆ ಅದೆಲ್ಲ ನೀಟಾಗಿ ಹೋಗುತ್ತೆ ಒಳಗಡೆ. ಎಲ್ಲ ಫುಲ್ಲು ಖಾರ ಉಪ್ಪು ಏನಾಯ್ತೋ ಎಲ್ಲ ನೀಟಾಗಿ ಇಳಿತದೆ. ಮೈನು ಬೇಯೋಕ್ಕೆ ಅಂತ ಹೇಳ್ತಾ ಇದ್ದೀರ ನೀವು? ಬೇಯೋಕ್ಕೆ ಅಂತಲೂ ಹೇಳ್ಬೋದು, ಉಪ್ಪು ಖಾರ ಹಿಡಿಯುತ್ತೆ ಅಂತಲೂ ಹೇಳ್ಬೋದು ಅದನ್ನು. ಇವಾಗ ನಮ್ಮ ರೋಷಿ ಅಣ್ಣವ್ರು ಎಕ್ಸ್ಪ್ಲೈನ್ ಮಾಡ್ತಾರಣ್ಣ. ಆ ಮಸಾಲೆಯಲ್ಲಿ ಏನೇನು ಹಾಕಿದ್ದೀರಾ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀರಾ? ಮಸಾಲೆಯಲ್ಲಿ ಕೊತ್ತಂಬರಿ, ಪುದೀನ, ಹಸಿರು ಮೆಣಸಿನ್ಕಾಯಿ, ಪೆಪ್ಪರು, ಜೀರಾ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಮತ್ತು ಸ್ವಲ್ಪ ಗರಂ ಮಸಾಲ ಹಾಕಿದ್ದೀವಿ. ಅಷ್ಟೇ ಯೂಸ್ ಮಾಡಿರೋದು. ನೋಡಿ ಹೆಂಗಿದೆ ಅಂತ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯಾಕೆ ಚಿಕನ್ಗೆ ಅಷ್ಟು ಬಳಸ್ತಾರೆ ನಿಮ್ಮ ಪ್ರಕಾರ ರೋಷಿ ಅಣ್ಣವ್ರೆ? ಇದರಲ್ಲಿ ಒಂದು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಒಂದು ಟೊಮೊಟೊನೂ ಯೂಸ್ ಮಾಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯಾಕೆ ಯೂಸ್ ಮಾಡ್ತಾರೆ ಅಂದರೆ ಅದರಲ್ಲಿ ಚಿಕನಲ್ಲಿ ಸ್ವಲ್ಪ ಹೊಲಸು ಅನ್ನೋ ವಾಸನೆ ಇರ್ತದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡಿದ್ರೆ ಆ ಹೊಲಸು ಅನ್ನೋದು ಒಂದು ಸ್ವಲ್ಪನೂ ವಾಸನೆ ಬರೋಲ್ಲ. ಅದಕ್ಕೇ ಯೂಸ್ ಮಾಡೋದು. ನೋಡಿ ಗೈಸ್, ರೋಷಿ ಅಣ್ಣವರು ಬರೀ ಕುಕ್ ಮಾಡಲ್ಲ, ಕುಕ್ಕಿಂಗ್ ಎಕ್ಸ್ಪರ್ಟ್ ಕೂಡ ಆಗಿದ್ದಾರೆ. ಅದಕ್ಕೋಸ್ಕರ ಅವರು ಟಿಪ್ಸ್ನೂ ಕೊಡ್ತಾರೆ. ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಗೈಸ್. ಅವರು ಕಮೆಂಟ್ ಸೆಕ್ಷನ್ಗೆ ಪ್ರತಿಯೊಂದಕ್ಕೂ ಟಿಪ್ಸ್ ಕೊಡ್ತಾರೆ. ಏನಂತೀರಣ್ಣ? ಕೊಡ್ತೀರಣ್ಣ? ಓ, ಖಂಡಿತವಾಗ್ಲೂ. ಇಲ್ಲಿ ನೋಡ್ಬೋದು, ಅವಾಗಲೇ ಮತ್ತೊಬ್ಬ ಬೇಟೆಗಾರ ರೆಡಿಯಾಗಿದ್ದಾರೆ ಬೇಟೆ ಆಡೋಕ್ಕೆ. ಅವಾಗಲೇ ಹುಡ್ಕೊಂಬಂದ್ಬಿಟ್ಟಿದ್ದಾರೆ, ಎಲ್ಲಿ ಯಾರೋ ಏನೋ ಮಾಡ್ತಾ ಇದ್ದಾರಲ್ಲ, ಏನು ಮಾಡ್ತಾ ಇದ್ದಾರೆ ಅಂತ. ಆ ಸ್ಮೆಲ್ಗೋಸ್ಕರ ಬಂದಿರೋದು ಅನ್ಸುತ್ತೆ. ಫೈನಲಿ ನಾವು ಇವಾಗ ಮಸಾಲನೆಲ್ಲ ಹಾಕ್ಕೊಂಡು ಇವಾಗ ಮೇಲೆ ಒಂದು
ಮಾಡುವ ಟೈಮು ನೋಡ್ಬೋದು ಯಾವ ರೀತಿ ಮಸಾಲೆ ಹಾಕ್ತಿದ್ದಾರೆ ರೋಷಣ್ಣ ಅಂತ. ಗಾರ್ನಿಷಿಂಗ್ ಮಾಡ್ತಾ ಇದ್ದಾರೆ. ಗಾರ್ನಿಷಿಂಗ್ ಅಂದರೆ ಅದ್ರ ಮೇಲೆ ಪೇಂಟಿಂಗ್ ಹೊಡಿತಾ ಇದ್ದಾರೆ ಅಂತ ಕೇಳ್ಬಿಟ್ಟಿರ. ಏನು ಗ್ರೀನ್ ಕಲರ್ ಪೇಂಟ್ ಹೊಡಿತಾ ಇದ್ದಾರಲ್ಲ ರೋಷನ್ ಅವರು ಅಂತ, ಅದು ಪೇಂಟಿಂಗ್ ಅಲ್ರಪ್ಪ, ಮಸಾಲೆನ ತುರುಕ್ತಾ ಇರೋದು ಬೇಯೋಕ್ಕೆ. ಇಲ್ಲಿ ಮಸಾಲೆ ಎಲ್ಲ ಹಾಕಿ ನಾವು ಎತ್ತಿಕ್ಕಿದ್ದೀರಿ. ರೋಷನ್ ಅವರು ಕಡ್ಡಿ ತೊಗೊಂಬಂದೆ, ನೋಡ್ಬೋದು ಯಾವ ರೀತಿ ಇದೆ ಕಡ್ಡಿ ಅಂತ ನೋಡ್ಬೋದು. ಆ್ಯಕ್ಚುಲಿ ಬಿದಿರು ಕಡ್ಡಿನೇ ಯೂಸ್ ಮಾಡೋದು, ಬೇರೆ ಕಡ್ಡಿ ಯೂಸ್ ಮಾಡೋಕ್ಕಾಗಲ್ಲ. ಅಂದರೆ ಬೇರೆ ಥರ ಏನೋ ಸ್ಮೆಲ್ ಬರೋದು ಆ ಥರ ಎಲ್ಲ ಆಗುತ್ತೆ. ಬಿದಿರು ಕಡ್ಡಿ ಇಲ್ಲಾದರೆ ಏನೂ ಆಗಲ್ಲ. ನೋಡ್ಬೋದು ನಮ್ಮ ಅಮ್ಮವ್ರು ಕೂಡ ಕಾಯ್ತಾ ಇದ್ದಾರೆ ಏನು ಮಾಡೋಕ್ಕೆ ಕೊಟ್ಟಿದ್ದಾರೆ ಡ್ಯಾಡಿ ಅಂತ. ಸೂಪರ್ವಾಗಿದೆ. ಇವಾಗ ಆಲ್ಮೋಸ್ಟ್ ಒಂದು 1 hour ನಾವು ಬಿಟ್ಟಿದ್ದೀರಿ ಕಡ್ಡಿನ ಕಟ್ ಮಾಡ್ಕೊಂಡು ಬರೋಷ್ಟಲ್ಲಿ. ಸ್ವಲ್ಪ ನಾವು ಹಂಗೆ ಮ್ಯಾರಿನೇಷನ್ ಸ್ವಲ್ಪ ಹೊತ್ತೆಲ್ಲ ಮ್ಯಾರಿನೇಷನ್ ಎಲ್ಲ ಆಗಬೇಕು. ಆವಾಗ ಮಸಾಲೆ ಹಿಡ್ದಿರುತ್ತೆ, ಆವಾಗ ಸುಟ್ಟಿದ್ರೆ ನೆಕ್ಸ್ಟ್ ಲೆವೆಲ್ ಬರುತ್ತೆ. ಅಣ್ಣ ರೆಸಿಪಿ ಹೇಳ್ಬಿಡ್ರಣ್ಣ, ಇವತ್ತು ಯಾವ ರೆಸಿಪಿ ಮಾಡ್ತಾಯಿದ್ದೀರಿ ಅಂತ. ಇದು ಗ್ರೀನ್ ಹೋಲ್ ಚಿಕನ್ ನಾವು ಮಾಡ್ತಾಯಿದ್ದೀರಿ. ಗ್ರೀನ್ ಚಿಕನ್ ತಂದೂರಿ ಅನಾಣಿ, ಗ್ರೀನ್ ಚಿಕನ್ ಗ್ರಿಲ್ ಅನಾಣಿ, ಗ್ರೀನ್ ಹೋಲ್ ಚಿಕನ್ ಅನಾಣಿ. ಒಟ್ಟಿನಲ್ಲಿ ಇವತ್ತು ನಾವು ಗ್ರೀನ್ ಚಿಕನ್ ತಂದೂರಿ ಗ್ರಿಲ್ ಅಥವಾ ಹೋಲ್ ಚಿಕನ್ ಅಥವಾ ಗ್ರೀನ್ ಚಿಕನ್ ಏನು ಬೇಕಾದ್ರೆ ಅನ್ಬೋದು. ಆದರೆ ನಾವು ಯಾವುದೇ ರೀತಿಯಾಗಿ ಮನೆಯೊಳಗಡೆ ಮಾಡ್ತಾಯಿಲ್ಲ, ನಾವು ಆಚೆ ಮಾಡ್ತಾ ಇರೋದ್ರಿಂದ. ಗೈಸ್ ಫೈನಲಿ ನಮ್ಮ ಅಣ್ಣ ಎಲ್ಲ ಫುಲ್ ಕಟ್ಟಿದ್ದಾರೆ, ನೋಡ್ಬೋದು ಯಾವ ರೀತಿ ಕಟ್ಟಿದ್ದಾರೆ ಅಂತ. ದಾರ ಮತ್ತು ಕಂಬಿಗಳ ಮೂಲಕ ಕಟ್ಟಿದ್ದಾರೆ. ರೋಷಣ್ಣ ಏನು ಹೇಳ್ತೀರಾ, ಇದನ್ನು ಹೆಂಗೆ ಮಾಡೋದು? ಎಕ್ಸ್ಪರ್ಟ್ಸೇ ಇದಕ್ಕೆ ಆಗಬೇಕು. ಸೂಪರಾಗಿ ಕಟ್ಟಿದ್ದೀನಿ ಇವಾಗ ನೀಟಾಗಿ. ಆ ಕಡೆನೂ ಜರ್ಗಲ್ಲ, ಇನ್ನು ಸುಡಬೇಕಾದ್ರೆ ಏನಾಗುತ್ತೆ ಅದನ್ನು ಬಿದಿರಿಗೆ ನೀಟಾಗಿ ಕಚ್ಕೊಂಡ್ಬಿಡ್ತದೆ. ರೋಟೇಟ್ ಮಾಡಿಕೊಂಡು ಸುಡ್ತಾ ಇರಬೇಕು. ಅದನ್ನಲ್ಲಿ ಸೆಟಪ್ ಮಾಡಿದ್ದೀನಿ, ತೋರಿಸ್ತೀನಿ. ಬೆಂಕಿ ಹಾಕಿದ್ಮೇಲೆ ಯಾವ ರೀತಿ ರೋಟೇಟ್ ಮಾಡಿಕೊಂಡು ಸುಡಬೇಕು ಅಂತ ತೋರಿಸ್ತೀನಿ. ಗೈಸ್ ನೋಡಿ ಕಂಪ್ಲೀಟ್ ಆಗಿದೆ, ಫ್ರೈ ಎಲ್ಲ ಮಾಡಿ ಕಂಪ್ಲೀಟ್ ಆಗಿದೆ. ಈಗ ಕುಯ್ದು ಒಂದೊಂದೇ ಪಾರ್ಟ್ಸ್ ಕೊಡ್ತಾ ಇದ್ದೀನಿ ಟೇಸ್ಟ್ ಮಾಡೋದಕ್ಕೆ.
ಏನು ಸ್ಮೂತಾಗಿ ಕಿತ್ಕೊಂಬರ್ತಾ ಇದೆಯಲ್ಲಪ್ಪ. ಗಾಯ್ಸ್ ಇದು ಗ್ರೀನ್ ತಂದೂರಿ ಅಂತ, ಗ್ರೀನ್ ಚಿಕನ್ ತಂದೂರಿ ಸೂಪರ್ ಆಗಿದೆ. ಇರಿ ಒಂದು ನಿಮಿಷ ರೀ. ಹಾಂ ತೊಳಿ ಚೇತನ್ ಅವರೇ ತಿಂದು ನೋಡಿ. ಗಾಯ್ಸ್ ನೋಡ್ಬೋದು, ಮೊದಲನೇ ಪೀಸ್ ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಆಗುತ್ತೆ ನಾನು ಟೇಸ್ಟ್ ಮಾಡೋದ್ರಿಂದ. ತೊಗೊಳ್ರೋಣ. ಮೊದಲನೇ ಟೇಸ್ಟ್ ನಮ್ಮ ರೋಷನ್ ಅವ್ರು ಮಾಡ್ತಾರೆ. ಯಾಕಪ್ಪ ಅಂದರೆ ಮಾಡಿರೋದು ಅವ್ರು ತಿಂದು ಚೆನ್ನಾಗಿದ್ರೆ ನಾವು ತಿನ್ಬೋದು. ನೋಡಿ ಕಿತ್ತಿದ್ರೆ ಹಂಗೆ ಗೊತ್ತೈತೆ. ತಡಪ್ಪ ಟೇಸ್ಟ್ ಮಾಡು. ಈರುಳ್ಳಿ ಜೊತೆಗೆ ಹಾಕೊಳ್ಳಿ, ತಿನ್ನಿ. ಕಟ್ ಮಾಡ್ರಪ್ಪ ದೀಪ, ಕಟ್ ಮಾಡ್ರಿ. ಕಟ್ ಮಾಡಕ್ತಾನೆ ಬಂದಿರೋದು ನೀವು. ಓ ಆಯ್ತಣ್ಣ, ಹೊಡಿಬೇಡಿ. ಕೋಳಿ ನೋಡ್ಬೋದು ಇಲ್ಲಿ ರೆಕ್ಕೆ ಯಾವ ಥರ ಬೆಂದಿದೆ ಅಂತ ಕೋಳಿದು. ಚೇತನ್ ಶೆಟ್ಟಿ ಅವ್ರಿಗೆ ಹಸು ತಡಿಯೋಕ್ಕಾಗ್ತಾಯಿಲ್ಲ, ಅದಕ್ಕೋಸ್ಕರ ನಮ್ಮ ಮೇಲೆ ಎಗರಾಡ್ತವ್ರೆ. ಏನು ತೊಂದರೆ ಇಲ್ಲ. ಹೆಂಗಿದ್ಯಪ್ಪ? ಸಕ್ಕತ್ತಾಗಿದೆ, ತುಂಬ ಸಕ್ಕತ್ತಾಗಿ ಬಂದಿದೆ. ನಮ್ದೊಂದು ಲಿಲ್ಲಿ ಪುಟ್ಗೆ ಕೊಟ್ಟಿಲ್ಲ. ತಗೊಮ್ಮ ಲಿಲ್ಲಿ ಪುಟ್ ತಿನ್ನೋಣ. ಬರೀ ಚರ್ಮ ಕೊಟ್ಟು ಹೆಂಗಿದೆ ಅಲ್ಲಿ ಹೇಳು. ತುಂಬ ದೀಪಕ್ ಅವರೇ, ಇವಾಗ ನೀವು ಟೇಸ್ಟ್ ಮಾಡಿ ನಮಗೆ ಸರ್ವ್ ಮಾಡಿದಾಯ್ತು. ಕಟ್ ಮಾಡಿ. ನಾವು ಹಂಗೆಲ್ಲ ಮಾಡಲ್ಲ. ನೋಡ್ಬೋದು ದೀಪಕ್ ಅವರು ಅರ್ಧ ರೆಕ್ಕೆನ ಕಟ್ ಮಾಡಿದ್ದಾರೆ. ದೊಡ್ಡ ಪೀಸು ಸಿಗ್ದಾಕ್ಬಿಟ್ರು. ತುಂಬ ಶ್ರಮ ಪಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಅನಿಸ್ತು. ನೋಡ್ಬೋದು ತುಂಬ ಚೆನ್ನಾಗಿ ಬೆಂದಿದೆ. ಮಸಾಲೆ ತುಂಬ ಚೆನ್ನಾಗಿ ಹಿಡಿದಿದೆ ನೋಡಿ. ನೋಡ್ಬೋದು ಇಲ್ಲಿ ಯಾವ ಥರ ಹಂಚ್ಕೊಂಡು ಕಿತ್ಕೊಂಡು ತಿಂತಾ ಇದ್ದೀರಿ ಅಂತ. ಚಿಲ್ಲಿ ಚಿಕನ್ ಟೇಸ್ಟ್ ಬರ್ತಾ ಇದೆ ನನಗೆ. ಗ್ರೀನ್ ಚಿಲ್ಲಿ ಚಿಕನ್ ಮಾಡ್ತಿರಲ್ಲ ಆ ಟೇಸ್ಟ್ ಬರ್ತಾ ಇದೆ. ಲೆಗ್ ಪೀಸ್ ಅಂತೆ, ತಡ್ರಿ ಕೊಡ್ತೀನಿ. ತಗೊಳಪ್ಪ. ಅದೇನು ಲೆಗ್ ಪೀಸ್ ತಿಂತೀವಿ ನೋಡೋಣ. ಏನು ಹಿಂಗೆ ಕಿತ್ಕೊಬರ್ತಾ ಇದೆ ಸ್ಮೂತಾಗಿ. ಆನಂದ ಪರಮಾನಂದ ಆ ವಾರ್ಡ್ ಗ್ಯಾಪ್ನ ಬರ್ತಾ ಇದೆ. ರೋಷಣ್ಣ ಏನಂತೀರಾ? ಸಕ್ಕತ್ತಾಗಿದೆ, ಮಸಾಲೆ ಸಕ್ಕತ್ತಾಗಿ ಬಂದಿದೆಯಲ್ಲ. ದೀಪಕ್ ಸರ್ ಹೆಂಗಿತ್ತು ಲೆಗ್ಗು? ಕಿತ್ಕೊಂಡ್ ಬರ್ತಾ ಇದೆ. ಫೀಲು ಚೆನ್ನಾಗಿದೆ. ಆಡಬೇಕು ಅಂತ ಅನಿಸ್ತಾ ಇದೆ. ಲಿರಿಕ್ಸ್ ಪೂರ್ತಿ ಬರುತ್ತಾ, ಆದರೂ ಟ್ರೈ ಮಾಡ್ತಾಯಿದ್ದೀವಿ. ಆನಂದ ಪರಮಾನಂದ ಆಗ್ತಾಯಿದೆ. ತಿನ್ಬೇಕಷ್ಟೇ. ಇನ್ನೊಂದ್ಸತಿ ಕ್ಯಾಂಡಲ್ ಮೇಲೆ ಇಕ್ಬೇಕು ಈಗ. ಕ್ಯಾಂಡಲ್ ಹಿಂದೆ ಕೂತಿದ್ದೀನಿ, ಅದಕ್ಕೆ ಬೇಗ ನೋಡ್ಬೋದು. ಲೆಗ್ ಅಲ್ಲೇ ಖಾಲಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಟೈಮ್ ಪಾಸ್ ಆಯಿತು. ಒಳ್ಳೆಯ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೂಪರಾಗಿ ಬಂದಿದೆ. ತುಂಬ ಚೆನ್ನಾಗಿ ಟೇಸ್ಟ್ ಮಾಡ್ತಾ ಇದ್ದಾರೆ. ದೀಪು ಇನ್ನು ಮೂಳೆ ಗೀಳೆ ಎಲ್ಲ ಕಡಿತಾ ಇದ್ದಾರೆ, ಎಲ್ಲ ತಿಂತಾನೆ ಇದ್ದಾರೆ. ರಕ್ತ ಸುರಿಸಿದಾರಂತೆ. ದೀಪಕ್ ಸರ್ ಏನಂತೀರಾ ನಮ್ಮ ಚಾನಲ್ಗೆ? ಇದು ಆ್ಯಕ್ಚುಲಿ ನಿಮ್ಮ 2ನೇ ವಿಡಿಯೋ ನಮ್ಮ ಚಾನಲಲ್ಲಿ. ಏನಂತೀರಾ ನಮ್ಮ ಚಾನಲ್ ಬಗ್ಗೆ? ಬೆಂಕಿ ಸರ್ ನಿಮ್ಮ ಚಾನಲ್ಲು. ಬೆಂಕಿಲಿ ಏನೇನು ಮಾಡೋಕ್ಕಾಗುತ್ತೋ ಎಲ್ಲ ಮಾಡ್ತಾಯಿದ್ದೀರಾ. ಅಮ್ಮವರೇ ಏನಂತೀರಾ ನಮ್ಮ ಚಾನಲ್ ಬಗ್ಗೆ? ನಿಮ್ಮ ಅಭಿಪ್ರಾಯ ಏನು? ಅವ್ರಿಗೆ ಮಾತು ಬರಲ್ಲ, ಯಾಕಪ್ಪ ಅಂದರೆ ತಿಂತಾ ಇರೋದ್ರಿಂದ ಮಾತು ಬರಲ್ಲ. ನಮ್ಮಲ್ಲಿ ನೋಡ್ಬೋದು ಮತ್ತೊಬ್ಬ ಬ್ಯಾಟ್ಸ್ಮನ್ ಇದ್ದಾನೆ, ಆ ಲೆಗ್ ಪೀಸ್ನ ತಿಂತಾ ಇದ್ದಾನೆ. ಮೂಳೆನ ಖಾಲಿ ಮಾಡ್ತಾನಂತೆ. ಕೇಳೋಣ, ಏನು ಸರ್ ಮೂಳೆನ ಖಾಲಿ ಮಾಡ್ತೀರಾ ಲೆಗ್ ಪೀಸ್ದು? ನೋಡಿ ಗಾಯ್ಸ್, ಮೂಳೆ ತಿನ್ನೋಕ್ಕಾಗಲ್ವಂತೆ, ಮಾಂಸ ಮಾತ್ರ ಬೇಕಂತೆ ನಮ್ಮ ಕೀರ್ತನ್ ಅವ್ರಿಗೆ. ಬಾಯ್ ಗಾಯ್ಸ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ದೀಪಕ್ ಸರ್ ಏನಂತೀರಾ ಕೊನೆಯದಾಗಿ ನಮ್ಮ ಸಬ್ಸ್ಕ್ರೈಬರ್ಸ್ಗೆ? ಬ್ಲಾಗ್ ಬೈ ಚೇತನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಹಿಟ್ ಮಾಡಿ. ಬೆಲ್ಲೈಕನ್ ಮರಿಬೇಡಿ, ಪಕ್ಕದಲ್ಲಿರೋ ಆಲ್ ಆಪ್ಷನ್ ಅಂತೂ ಮರಿಲೇಬೇಡಿ. ವಿಡಿಯೋ ಯಾವಾಗ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ರತಿಯೊಂದು ರೆಸಿಪಿನೂ ಟ್ರೈ ಮಾಡಿ, ಕಮೆಂಟ್ ಮಾಡಿ ಗಾಯ್ಸ್. ನಿಮ್ಮ ಪ್ರಕಾರ ಈ ವಿಡಿಯೋ ಎಷ್ಟು ಸಖತ್ತಾಗಿ ಬಂತು ಅಂತ. ನಮ್ಮ ಪ್ರಕಾರ ಸೂಪರ್ವಾಗಿ ಬಂದಿದೆ ಈ ವಿಡಿಯೋ. ಪ್ಲಸ್ ಚಿಕನ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ತಮಿಳಲ್ಲಿ ಅಂತಾರಲ್ಲ ಬೇರೆ ಮಾರಿ ಥರ ಇದೆ ಚಿಕನ್ನು. ಸೂಪರ್ವಾಗಿತ್ತು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಕಮೆಂಟ್ ಮಾಡಿ. ಈ ಸತಿ ಚಿಕನ್ ನಮ್ಮದೇ. ಈ ಸತಿ ಚಿಕನ್ ನಮ್ಮದೇ ಅಂತೆ. ದೀಪಕ್ ಅವರು ಪಬ್ಜಿ ಆಡಿ ಚಿಕನ್ ಡಿನ್ನರ್
ಅವ್ರಿಗೆ ತುಂಬ ಇಷ್ಟ ಆಗಿದೆ ಅನಿಸುತ್ತೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲಿಗಂಟ ಸ್ಟೇಟ್ ಯೂನ್ ರೋಷಣ ಎಲ್ಲರೂ ಸೇರಿ ಏನಣ್ಣ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಲೈಕು ಶೇರು ಕಮೆಂಟ್ ಮಾಡ್ತಾ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಬಾಯ್.